ಹೇ ಕೃಷ್ಣ ಮಾಧವ ಮುರಾರೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ದೇವ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗಭಯವ ಪರಮ ದಯಾಕರ ಕೊಡು ಎನಗಭಯವ ಜೀವವು ನೀನೆಂದು ನಂಬಿಯೇನಯ್ಯ ಜೀವವು ನೀನೆಂದು ನಂಬಿಯೇನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಪ್ರಭುವೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಪ್ರಭುವೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಪರಮಾತ್ಮ ಎಲ್ಲಿರುವೆ ತಂದೆ ಅರಣ್ಯವಾಸವ ಜ್ಞಾನುಸಾರದೆ ಅರಣ್ಯವಾಸವ ವನಾನುಸಾರದೆ ಆನಂದದಿ ನಾವು ಕಳೆದೆವು ದೇವಾ ಪದೇವಾ ಆನಂದದಿ ನಾವು ಕಳೆದೆವು ದೇವ ವಾಮರರಾದ ಪಾಂಡವರಿಗೆ ವಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಪ್ರಭುವೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಪ್ರಭುವೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ದೇವಾ ದೇವಾ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರೂ ಶ್ರೀ ಕೃಷ್ಣನ ಪರಮಾತ್ಮನ ಕೃಪಾದೃಷ್ಟಿಯು ನಮ್ಮ ಮೇಲೆ ಬೀಳಲೇ ಇಲ್ಲವಲ್ಲ. ಇರಲಿ, ಅಗ್ರಜನ ಅಪೇಕ್ಷೆಯಂತೆ ನಾನೀಗಲೇ ದ್ವಾರಕೆಗೆ ಹೋಗುವೆನು. ಪರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಪರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆ ಬಂದು ಯುದ್ಧದ ಶೀಘ್ರದೊಳಗೆ, ಕುರು ಪಾಂಡವರಳು ಸಿದ್ಧತೆ ಬಂದಿರ ಯುದ್ಧದ ಶೀಘ್ರದೊಳಗೆ. ನನ್ನ ಗೋಪತಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆದನು. ನಂದ ಗೋಪತಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಪರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ.
ಅಗಮ ಭೀಮನ ವಧಿಸಲು ನಾಂ ವಿಧ ವಿಧ ಪ್ರಯೋಗವೆಸಗಿದರು. ಅಗಮ ಭೀಮನ ವಧಿಸಲು ನಾಂ ವಿಧ ವಿಧ ಪ್ರಯೋಗವೆಸಗಿದರು. ಕಡಿ ಮನವನು ಎದೆಗಳದೆ ಮದಕರಿಯಂತೆ ಕೊಂಬಿಹನು. ಕದಿ ಮನವನು ಎದೆಗಳದೆ ಮದಕರಿಯಂತೆ ಕೊಪ್ಪಿಹನು. ಮಾಧವನ ಬೆಂಬಲನೆ ಮರಿ ಮದನ್ನ ಪಾಂಡವರ ಆರ್ಭಟವ. ಮಾಧವನ ಬೆಂಬಲನೆ ಮರಿಗೆ ಮದನ್ನ ಪಾಂಡವರ ಆರ್ಭಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಿ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಿ. ಪರದಿನ ತೆರಳುವೆ ದ್ವಾರಕ ನಗರಕ್ಕೆ. ಪರದಿನ ತೆರಳುವೆ ದ್ವಾರಕ ನಗರಕ್ಕೆ. ಇನ್ನು ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸುತ್ತೆಯೇ ಸರಿ. ಆ ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರಿಗೆ ಅರ್ಧ ರಾಜ್ಯವನ್ನು ಕೊಡುವುದಂತೂ ಸಾಧ್ಯವಿಲ್ಲದ ಮಾತು. ಅವರು ನಿಜವಾಗಿಯೇ ಗಂಡುಗಲಿ ಆಗಿದ್ದರೆ ನನ್ನನ್ನು ರಣರಂಗದಲ್ಲಿ ಜಯಿಸಿ ರಾಜ್ಯವನ್ನು ಪಡೆಯಲಿ. ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಅರ್ಜುನಗಿಂತ ಮೊದಲೇ ದ್ವಾರಕೆಗೆ ಹೋಗಿ ಕೃಷ್ಣನ ಸಹಾಯವನ್ನು ಪಡೆದು ಯಾದವರ ಘನ ಸೈನ್ಯವು ನನಗೆ ದೊರೆತಂದ ಮೇಲೆ ಯಾದವರ ಘನ ಸೈನ್ಯವು ದೊರೆತದ ಸುಲಭತಿ ಶತ್ರುಗಳ ಯಾದವರ ಘನ ಸೈನ್ಯವು ದೊರೆತಲ ಸುಲಭತಿ ಮರಿಸದ ಶತ್ರುಗಳ ಹೋಮರಮಣನು ಎಂಬಜವ ಹೋಮ ಗೈವನ ಭೀಮನ. ಮಾಮರಮಣನು ಎಂಬಜವಾದರೆ ಹೋಮ ಗೈವನ ಭೀಮನ. ಮಧ್ಯಮ ಪಾಂಡವ ಪ್ರಾರ್ಥನೆಗಳು ಮಿತ್ರಕರಣ ಏನು ಬಡವ. ಮಧ್ಯಮ ಪಾಂಡವ ಪ್ರಾರ್ಥನೆಗೊಳಿಸಲು ಮಿತ್ರಕರಣ ಏನು ಬಡ. ಗುರು ಸಿಂಹಾಸನದಲ್ಲಿ ಕುಳಿತು ನಿರತವು ಹೊರಿಸದಿ ತರೆಯಲಾಯಿವೆ. ಗುರು ಸಿಂಹಾಸನದಲ್ಲಿ ಕುಳಿತು ನಿರತವು ಹೊರಿಸದಿ ತರೆಯಲಾಯಿವೆ. ಪರದಿನ ತೆರಳುವೆ ದ್ವಾರಕ ನಗರಕ್ಕೆ. ಪರದಿನ ತೆರಳುವೆ ದ್ವಾರಕ ನಗರಕ್ಕೆ. ಪರದಿನ ತೆರಳುವೆ ಪರದಿನ ತೆರಳುವೆ. ಕೇಶವ ನಾಮ ವಸುಧೆಗೆ ಪ್ರೇಮ. ಕೇಶವ ನಾಮ ವಸುಧೆಗೆ ಪ್ರೇಮ. ನಾಶವೋ ದೊರಕಲು ವೇದ ವಿಜ್ಞಾಮ. ಅಸುರಾಂತಕನೇ ಕಂಸವರ್ಧನನೇ. ಅಸುರಾಂತಕನೇ ಕಂಸವರ್ಧನನೇ. ವಸುದಯ ಜನಿಸಿದ ಪರಮ ಪುರುಷನೇ. ವಸುದಯ ಜನಿಸಿದ ಪರಮ ಪುರುಷನೇ. ಕೇಶವ ನಾಮ ವಸುದೆಗೆ ಪ್ರೇಮ. ನಾಶವೋ ದೊರಕಲು ವೇದ ವಿಜ್ಞಾಮ. ಕೃಷ್ಣ ಕೃಷ್ಣ. ದಯಾಮಯ ಪೂಜ್ಯನಾದ ನನ್ನನ್ನು ಉದ್ಧಾರ ಮಾಡು ತಂದೆ. ಏನಿ ಭವನದ ಶೃಂಗಾರ ವೈಭವ. ಏನಿ ಭವನದ ವೈಭವ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಏನಿ ವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ.
ಕೋಡಲಾನಂದವಾಗಿದೆ ಏನಿ ಮನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇಕೆ ಚಿತ್ರದಿ ನಗುತ್ತಿದೆ, ಮತ್ತು ಮಾಣಿಕ್ಯ ರತ್ನಗಳೇಕೆ ಕಳ್ಳ ಸುತ್ತಿದೆ. ನವಿಲು ಸಾರಂಗ ಪಕ್ಷಿಗಳೇಕೆ ಚಿತ್ರದಿ ನಗುತ್ತಿದೆ, ಮುತ್ತು ಮಾಣಿಕ್ಯ ರತ್ನಗಳೇಕೆ ಸುತ್ತಿದೆ. ದೇವಲೋಕಾದಿಲೋಕ ಮೆರುಗಿದರಗಿಳಿದಂತಿದೆ. ದೇವಲೋಕಾದಿಲೋಕದ ಮೆರುಗಿದರಗಿಳಿದಂತಿದೆ. ಎನ್ನುತ್ತಯೇ ಕೃಷ್ಣನ ಭವನದ ಸಿರಿತನ. ಎನ್ನುತ್ತಯೇ ಕೃಷ್ಣನ ಭವನದ ಸಿರಿತನ. ಏನಿ ಭವನದ ವೈಭವ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ. ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ. ನೋಡಲಾನಂದವಾಗಿದೆ ಏನಿ ಭವನದ ವೈಭವ. ವೈಭವ ವೈಭವ ಕಲಗಳ ವೈಭವ. ಏನಿ ಭವನದ ಶೃಂಗಾರ ವೈಭವ. ಎತ್ತ ನೋಡಿದ ರತ್ತ ಮುತ್ತು ರತ್ನಗಳಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ನಯನ ಮನೋಹರವಾದ ಶಿಲ್ಪಕಲಾ ಚಾತುರ್ಯ. ಅಬ್ಬ, ಯಾವ ಶಿಲ್ಪಿಯ ಕೈಚಳಕವಿರಬೇಕು. ಈ ಭವನವನ್ನು ಕಂಡಾಕ್ಷಣ ಎಣ್ಣೆಯ ಮನವು ಮೋಡಗಳು ಕರಗಿ ಹೊಳೆಗರಿಯುವಂತೆ ಭಾಸವಾಗುವುದಲ್ಲ. ಓ ಶಿಲಾಬಾಲಿಕೆಯರ ಭಾವಭಂಗಿಗಳ ಬೀರಿ ಓರೆ ನೋಟವ ತೋರಿ ಸಪ್ತ ಶರೀರವನ್ನೇ ಬಿಡಿದಬ್ಬಿಸುವ ವಾರಾಂಗನೆಯ ಕುಡಿನೋಟವನ್ನು ನಾನೇನು ಅರಿಯವನೇ. ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಾಸ. ಈ ಶಿಲಾಬಾಲಕಿಯರನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿ ತಪ್ಪಲೆ. स्वागत स्वागत कृष्णदेना स्वागत स्वागत कृष्णदेना स्वागत भैया दुर्योधना स्वागत भैया दुर्योधना स्वागत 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 गुरुनंदना गुरुवंश कुल तिलक कौरवेश्वरा गुरुवंश कुल तिलक कौरवेश्वरा नवरत्न खचित सिंहासन ईश्वरा गुरुवंश कुल तिलक कौरवेश्वरा नवरत्न खचित सिंहासन ईश्वरा अखिल लोक गजतेश्वरा
ಅಖಿಲ ಲೋಕಕ್ಕೆ ಚಕ್ರೇಶ್ವರ ಬಲ ಬಲೆ ಬಲೆ ನರ್ತಕಿಯರೇ, ಅಖಿಲ ಬಲೆ ಬಲೆ ಲೋಕಕ್ಕೆ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ರಣರಂಗದಿ ಧೀರ ಪ್ರಚಂಡ ಸ್ವಾಗತ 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 ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಗುರುನಂದನ ಚೇಚೆ, ನನಗೇಕೆ ಈ ತರದ ಭ್ರಾಂತು? ಕೃಷ್ಣ, ಈ ನಿನ್ನ ಮಾಯಾ ಶಯನಗರವನ್ನು ನೋಡಿ ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ, ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧೇಶ್ವರ ಕುವರ, ಗಾಂಧಾರಿಗೆ ದೇವಿ ಗರ್ಭ ಸಂಜಾತ, ಹಸ್ತಿನಾವತಿಯ ಮಣಿಮಕುಟ, ಈ ಕೌರವೇಶ್ವರನ ಅರಮನೆಗಿಂತಲೂ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಸಾರ್ಥಕಿ, ಕೃಷ್ಣನಲ್ಲಿ ದುರ್ಯೋಧನ ಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಏನು? ಕೃಷ್ಣನು ನಿದ್ರಿಸುತ್ತಿರುವನೆ? ಕೃಷ್ಣನು ನಿದ್ರಿಸುತ್ತಿರುವನು. ಇವನಂತಹ ನಿಶ್ಚಿಂತ ಪುರುಷನಯ್ಯ ರಾಜ್ಯ ಕೋಶಾದಿಗಳನ್ನು ತನ್ನ ಅಣ್ಣನಾದ ಬಲರಾಮನಿಗೆ ಒಪ್ಪಿಸಿ ಈತನು ಮಾತ್ರ ಸುಖ ತಲ್ಪದಿಂದ ತಲ್ಲೀನನಾಗಿರುವನಲ್ಲ. ಇರಲಿ, ನಾನು ಬಂದ ಕಾರ್ಯವನ್ನು ಕಾದು ಕುಳಿತು ಸಾಧಿಸಿಕೊಂಡೇ ಹೋಗುವೆನು. ಸಾರ್ಥಕಿ, ನಿನ್ನಲ್ಲೊಂದು ನನ್ನದೊಂದು ಮಾತಿರುವುದು. ಏನು ದುರ್ಯೋಧನ ನಿನ್ನ ಮಾತು? ಇಂದಿನಿಂದ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸುತ್ತಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು, ತಿಳಿಯಿತೆ? ದುರ್ಯೋಧನ, ನಾವು ಪರಮಾತ್ಮನ ಆಜ್ಞಾಧಾರಕರು. ಅವರು ಯಾವ ಪಕ್ಷವನ್ನು ವಹಿಸುವರೋ ನಾವು ಅದೇ ಪಕ್ಷವನ್ನು ವಹಿಸುವ. ಸರಿಯಾಗಿ ಹೇಳಿದೆ ಸಾರ್ಥಕಿ. ಕೃಷ್ಣನು ನಮ್ಮ ಕೈಲಿ ಸಿಕ್ಕಿದ ಮೇಲೆ ಇಡೀ ಯಾದವ ಸೈನ್ಯವು ನಮ್ಮ ಕೈ ಸೇರಿದಂತಲ್ಲವೇ? ಚೇಚೆ, ನನಗೇಕೆ ಈ ತರದ ಭ್ರಾಂತು? ಭೂಪಾಲಕನಾದ ನಾನು ಗೋಪಾಲಕನಾದ ಪಾದದಡಿಯಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ಶಿರೋಭ. ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಮಾಧವ ಮಧುಸೂದನ ನನ್ನ ಮೊರೆ ಕೇಳಿಸದೆ ದೀನರ ಸಲಹುವ ದಾನವ ವೈರಿ ದೀನರ ಸಲಹುವ ದಾನವ ವೈರಿ ಜ್ಞಾನವ ಮಾಡುವೆನು ತೋರೋ ಹರಿಯೇ ಜ್ಞಾನವ ಮಾಡುವೆನು ಕೃಪೆ ತೋರೋ ಹರಿಯೇ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ
ನಿನ್ನಯ ನಾಮ ಕೃತವ ನೆನೆಯದೆ ಉಳಿದಿದೆ ಈ ನನ್ನ ಜೀವ. ನೆನೆಯದೆ ಉಳಿದಿದೆ ಈ ನನ್ನ ಜೀವ. ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ. ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ. ನಿನ್ನ ನೋಡಲೆಂದು ನಾವೋಡಿ ಬಂದೆ. ನಿನ್ನ ನೋಡಲೆಂದು ನಾವೋಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ. ಸಾರ್ಥಕಿ, ಎಲ್ಲಿ ನನ್ನ ಪ್ರಾಣಸಖ? ಇನ್ನೆಲ್ಲೇ ನಿನ್ನ ಪ್ರಾಣ ಸಖ? ಹೇಗೆ ಸಾರ್ಥಕಿ, ಏನಾಯಿತು? ನಿನ್ನ ವಿಳಂಬನೆಯಿಂದ ಎಲ್ಲವೂ ಹಾಳಾಯಿತು. ಇದು ವಿಳಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅದಕ್ಕೆ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಶ್ರೀ ಕೃಷ್ಣನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೆ ಅದು ನಮಗೆ ಸಂತಸದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಪಾಂಚಾಲಿಯ ಸಹಿತ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳಿದರು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಿಕೆಗೆ ಹೊರಟೆ ಎಂಬ ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಬಂದೆನು ಪಾರ್ಥ. ಓಹೋ, ಗುರು ಸನ್ನಿಧಿಗೂ ದೈವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು? ಅವರವರ ಭಾವಾನುರೂಪದ ಪ್ರತಿಫಲಗಳು ಅವರಿಗೆ ದೊರಕುತ್ತದೆ ಕೌರವೇಶ್ವರ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದರೆ ತಾನೇ ಹಲವು ರಾಜರ ಸಹಾಯ ಸಹಕಾರ ದೊರಕುವುದು. ನಾನು ಇಲ್ಲಿಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದ ತಳದಲ್ಲಿ ಕುಳಿತು 4 ಮಾತುಗಳನ್ನು ಆಡಬೇಕೆಂದ ಇಚ್ಛೆಯಿಂದಷ್ಟೇ ಕೌರವೇಶ್ವರ. ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಈ ಸಾರಿ ಕೃಷ್ಣನು ನನ್ನ ಕೈಲಿ ಸಿಕ್ಕಿ ಬಿದ್ದಿರುವನು ಪಾರ್ಥ. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಹರಿಯುತ್ತಿರುವುದು ಒಂದೇ ವಂಶದ ಪವಿತ್ರ ರಕ್ತವೆಂದು ಮರೆಬೇಡ ಕೌರವೇಶ್ವರ. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರವನ್ನು ಅರೆದು ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ 7. 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಲಿ. ಶಬರಿಗಭಯವನ್ನಿತ್ತ ಪ್ರಭುವೇ, ಪದ್ಮ ವಿಭೀಷಣರ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರವದನ, ಓ ಸಿಂಧು ಶಯನ ಸುಂದರವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಓ ಸಿಂಧು ಶಯನ ಬಗೆಗಳ ನಗೆಗೆ ಆಳಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಹೇ ಪರಮಾತ್ಮ, ಬಗೆಗಳ ನಗೆಗೆ ಆಳಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಶಯನ ಸುಂದರವದನ, ನೀಗಿಸೋ ಲೋಕದ ಭವಬಂಧನ.
ಪರಿಬಂಧವು ನೀನೆ ನಗು ನಗುತ್ತಲಿ ನೀ ಜಗವ ಬೆಳಗಿದೆ ಯುಗ ಯುಗದ ಪರಿಬಂಧವು ನೀನೆ ನಗು ನಗುತ್ತಲೆ ನೀ ಜಗವ ಬೆಳಗಿದೆ ಮೃಗು ಮುನಿದರ್ಪವ ಅಕ್ಷಯವಳಿಸಿ ಮೋಕ್ಷವ ನೀಡುವ ತಂದೆ ಮೃಗು ಮುನಿದರ್ಪವ ಅಕ್ಷಯವಳಿಸಿ ಮೋಕ್ಷವ ನೀಡುವ ತಂದೆ ಓ ಸಿಂಧು ಶಯನ ಸುಂದರವದನ ನೀಸೋಲೋಕದ ಭವಬಂಧನ ನೀಸೋಲೋಕದ ಭವಬಂಧನ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದ ಶರಣ್ಯ ಹೇ ಪರಮಾತ್ಮ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದಳು ಶರಣ್ಯ ಹತ್ತು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಲು ಹತ್ತು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಲು ತೊರೆದಲ್ಲಿ ಬಂದು ಕಾಯಿಲೆಯನ್ನು ಮೌನ ವೇದನಾರ್ದನ ಹೇ ಪರಮಾತ್ಮ ತ್ವರಿತಲಿ ಬಂದು ಕಾಯಿಲೆಯನ್ನು ಮೌನ ವೇದನಾರ್ದನ ಓ ಸಿಂಧು ಶಯನ ಸುಂದರವದನ ಓ ಸಿಂಧು ಶಯನ ಸುಂದರವದನ ನೀಸೋ ಲೋಕದ ಭವಬಂಧನ ನೀಸೋ ಲೋಕದ ಭವಬಂಧನ ಹೇ ಪರಮಾತ್ಮ ಜನಾರ್ದನ ಹೇಳು ತಂದೆ ಹೇಳು ಪರಮಾತ್ಮ ಯಾವಾಗ ಬಂದೆ? ಏನು ಸಮಾಚಾರ? ಬಂದವನು ನೀನಾದರೂ ಚರಣದಡಿಯಲ್ಲಿ ಏಕೆ ಕುಳಿತೆ ಪಾರ್ಥ? ಪರಮಾತ್ಮ ನಿನ್ನ ಚರಣ ಸನ್ನಿಧಿಯೇ ನನಗೆ ಮಹಾಸ್ಥಾನ ಅದುವೇ ನಮಗೆ ಮಹಾಪ್ರಸಾದ ಪರಮಾತ್ಮ ವಾಸುದೇವ ಬಾಬಾ ಕೌರವೇಶ್ವರ ಚಕ್ರವರ್ತಿ ಸಾರ್ವಭೌಮ. ಏನು ಸಮಾಚಾರ? ಬಂದವನು ನೀನಾದರೂ ನನ್ನ ಸಮಯವನ್ನು ನಿರೀಕ್ಷಿಸಂತಾಯ್ತಲ್ಲ ಬಾಬಾ. ಭಾವ ವಾಮ ರಮಣ ನಿದ್ರೆ ಮಾಡುವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರೆ ವೇಷಧಾರಿಯನ್ನು ಎಚ್ಚರಿಸಲು ಸಾಧ್ಯ. ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದ ನೀನು ಈಗ ನಿನ್ನ ಪ್ರಾಣ ಮಿತ್ರನಾದ ಪಾರ್ಥನು ಬಂದಾಕ್ಷಣ ಎದ್ದು ಕುಳಿತು ಜಾಗೃತವಾದೆಯಲ್ಲ, ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಇಲ್ಲ ಬಾಬಾ, ನೀವು ಬಂದದ್ದು ನನಗೆ ತಿಳಿಯಲೇ ಇಲ್ಲ. ಅದು ಹಾಗಿರಲಿ, ನೀವೀವರು ಏಕಕಾಲಕ್ಕೆ ಇಲ್ಲಿ ಏತಕ್ಕೆ ಬಂದಿರುವಿರಿ? ಕೃಷ್ಣ, ಗರವ ಕಾಡ್ಗಿಚ್ಚಿನಂತೆ ಕುರು ಪಾಂಡವರ ಭೀಕರ ಸಂಗ್ರಾಮ, ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಬಂದಿರುವೆನು. ಯುದ್ಧವೇ? ಯುದ್ಧವು ಎಂತ ಅನರ್ಥಕಾರಿ ಎಂಬುದನ್ನು ಬಲ್ಲಿರಾ ಬಾಬಾ? ಬಲ್ಲಿರಾ ಇಹಲೋಕ ರಾಜರ ಬಾಬಾ ಅರ್ಜುನ, ಬಲ್ಲಿರಾ ಇಹಲೋಕ ರಾಜರಾಡಿದ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಚಿರವಿಲ್ಲದ ಮಾನವ
ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಬೇಡವರಿಗದ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಬಾಬಾ ಭರತ ಭೂಮಿ ಆಳ ಬಯಸಿ ಸದಯದಲ್ಲಿ ಭರತ ಭೂಮಿ ಆಳ ಬಯಸಿ ಒಂದು ಭರತ ಕಂಡ ಪ್ರಳಯದಿಂದ ರಾಮಯಾರಿಗೋ ಸಂತಾಪ ದುರಿತ ಬೇಡವರಿಗದ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ರಾಮಯಾರಿಗೋ ಲಾಭವ್ಯಾರಿಗೋ ಕೃಷ್ಣ ಕೇವಲ ನೆಲದಾಸೆಗೋಸ್ಕರ ಅಣ್ಣ ತಮ್ಮಂದಿರು ನೀವು ಒಡೆದಾಡಿ ಮುಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಬಾಬಾ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಉಂಟು. ನಿನ್ನ ಉಪದೇಶವನ್ನು ಬಿಟ್ಟು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ಅರ್ಜುನ, ಕೇಳಿದೆಯಾ ನಿನ್ನ ಅಣ್ಣನಾಡುವ ಮಾತುಗಳನ್ನು? ನೀನು ಸಹ ಯಾದವರ ಸೈನ್ಯವನ್ನು ಅಪೇಕ್ಷಿಸಿ ಬಂದೆಯಂತೆ ಕಾಣುವುದು. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ನಾನೇನು ಮಾಡಲಿ? ಜನಾರ್ದನ, ನೀನು ಎಚ್ಚರಗೊಂಡ ತಕ್ಷಣ ನಿನ್ನ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದುದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ಕೃಷ್ಣ. ಅದಾಗದು ಕೃಷ್ಣ. ನೀನು ನಮ್ಮಿಬ್ಬರಿಗೂ ಸರಿಸಮಾನವಾದ ಬಂದು ನಿನ್ನ ಬಳಿಗೆ ಯಾರು ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ನೀನು ವೀರನು, ಶೂರನು, ನ್ಯಾಯಶೀಲನು. ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದರೆ ನಿನ್ನ ಧರ್ಮವನ್ನು ನೀನೇ ಪಾಲಿಸುವುದಂತಾಗುವುದು ಕೃಷ್ಣ. ಬಾವ, ನೀನು ಮೊದಲು ಬಂದೆ ಎಂಬುದರ ಬಗ್ಗೆ ನನಗೇನು ಸಂದೇಶವಿಲ್ಲ. ಮತ್ಯಾವ ವಿಚಾರದಲ್ಲಿ? ಪಾರ್ಥನು ಸಹ ನಿನಗಿಂತ ಚಿಕ್ಕವನು ಇರಬಹುದು. ಆತನಿಗೆ ಬೇಕಾದದ್ದನ್ನು ಕೇಳುವ ಮುಧಿಕಾರ ಮೊದಲು ಅವನಿಗಿದೆ. ಆಹಾ, ಇರಲಿ, ನಿಮ್ಮೀರ್ವರಿಗೂ ಸಹಾಯವನ್ನು ಮಾಡಬೇಕು. ಅಪ್ರತಿಮ ವೀರಭಟರಿಂದ ಕೂಡಿದ 7 ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ನಿರಸ್ತ್ರನು ನಿರಾಯುಧನೂ ಆದ ನಾನೊಬ್ಬನೇ ಒಂದು ಕಡೆ. ಇದರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುತ್ತೇನೆ. ನಿರಸ್ತ್ರನು ನಿರಾಯುಧನಾದ ಇವನನ್ನು ಕಟ್ಟಿಕೊಂಡು ನನಗೇನಾಗಬೇಕಾಗಿದೆ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ತನ್ನ ಅಣ್ಣನಾದ ಬಲರಾಮನ ಸಹಿತ ಅಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಬಾವ, ನಿನ್ನ ಸಾಹಸಕ್ಕೆ ತಕ್ಕಂತೆ ಪಡೆದುಕೊಂಡಿರುವೆ. ನಡೆ, ಸೈನ್ಯಕ್ಕೆ ಆಜ್ಞೆಯನ್ನು ಹೊರಡಿಸುವನು. ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ, ಬಲೆ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನೇನು ಅರಿಯವನ್ನೇ ಭಾವಿಸಿದೆಯಾ? ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ? ಕೃಷ್ಣ, ಬಳಿರೇ ಏನಿದು
ಕಣ್ಸನ್ನಯ ಕಪಟ ಮೋಸ ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದಾಂಡವಂ ಪ್ರಚಂಡ ರಕ್ತ ಯದುಪತಿ ಶತ್ರುದಾಂಡವಂ ಪ್ರಳಯ ಸಿಂಹನಾದ ಧರಣಿದಾಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲ ಹರ ಆಯುಧವಂ ದೊರಸದಿರ ಆಯುಧವಂ ದೊರಸಿದರೆ ಪಾಂಡವರಾದೆಂದು ಪಾಲಿಪೆಯೋ ನೋಡುವೆನು ನಿನ್ನಯ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಕೃಷ್ಣ, ಭಕ್ತರ ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನೇನು ಅರಿಯುವನಿಂದ ನೀನು ಕಪಟಿ ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹುಮಮತೆ ಅಲ್ಲವೇ? ಅದರಲ್ಲಿಯೂ ಈ ನಿನ್ನ ಪ್ರಾಣ ಮಿತ್ರನಾದ ಪಾರ್ಥನು ನಿನಗೆ ಪ್ರಾಣಸಕ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಆದರೂ ಬಾಧಕವಿಲ್ಲ ಕೃಷ್ಣ. ಆಯುಧಗಳನ್ನು ಹಿಡಿದು ಯಾರ ಪರಪಕ್ಷವಾಗಿ ಕಾದಾಡುವುದಿಲ್ಲವೆಂದು ವಚನವಿಟ್ಟಿರುವೆ. ವಚನಭ್ರಷ್ಟನಾಗಿಯೇ ಜೋಕೆ ನನ್ನ ನಿನ್ನೆಯ ರಣರಂಗದಲ್ಲಿ ಆಗ ತೋರುವಂತೆ ಈ ನಿನ್ನ 7 ಅಕ್ಷೋಹಿಣಿ ಸೈನ್ಯ ಬಲಾಬಲಗಳನ್ನ ಮಾಡಿದ ಪ್ರತಿಜ್ಞೆಯನ್ನು ಮರೆಯುವುದುಂಟೆ ಭಾವ? ನಡೆ, ಅದು ಮುಂದೆ ತಾನೇ ತಿಳಿಯುವುದು. ಫಲಿಸಿತು ಜನಕಾರ್ಯವು ಫಲಿಸಿತು ಜನಕಾರ್ಯವು ವಿರಾಧಿ ಅಲ್ಲದರನ ಸೈನ್ಯದಿ ಫಲಿಸಿತು ಜನಕಾರ್ಯವು ವೀರಭಟ್ಟರ ದಾರಿಣಿಯೊಳಾರು ಸೇರಿ ವೀರಭಟ್ಟರ ದಾರಿಣಿಯೊಳಾರು ದಾರುಳಿ ತರಿಪುಗಳ ಗಿಡಿತು ಚಲದಿನ ದಾರುಳಿ ತರಿಪುಗಳ ಗಿಡಿತು ಚಲದಿನ ಫಲಿಸಿತು ವಿರಾಟಿ ಅಲ್ಲದರನ ಸೈನ್ಯದಿ ಫಲಿಸಿತು ಜನಕಾರ್ಯ ಪುಂಡರದ ಪಾಂಡವರ ಕಂಡು ಸೈನ್ಯನ ಪುಂಡರದ ಪಾಂಡವರ ಕಂಡು ಸೈನ್ಯನ ದಾರುಳಿ ತರಿಪುಗಳ ಗಿಡಿತು ಚಲದಿನ ದಾರುಳಿ ತರಿಪುಗಳ ಗಿಡಿತು ಚಲದಿನ ಫಲಿಸಿತು ಜನಕಾರ್ಯ ಅಲ್ಲದರನ ಸೈನ್ಯದಿ ಫಲಿಸಿತು ಜನಕಾರ್ಯ ಫಲಿಸಿತು ಜನಕಾರ್ಯ ಫಲಿಸಿತು. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯವರ್ತನು ಯೋಗಿ ಶ್ರೇಷ್ಠನೂ ಆದ ಭಗವಾನ್ ಶ್ರೀ ಕೃಷ್ಣ ಪರಮಾತ್ಮನೇ ನನ್ನ ಪಕ್ಷವನ್ನು ವಹಿಸಿದನು. ಈಗ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಧನ್ಯನಾದೆನ ಹರಿಯೇ ಧನ್ಯನಾದೆನ ಧನ್ಯನಾದೆನ ಹರಿಯೇ ಧನ್ಯನಾದೆನ ಮಾನ್ಯನಾದೆ ಇಂದು ಎಮ್ಮ ನವ ಕರುಣೆಯ ಬನದಿ ಧನ್ಯನಾದೆ ನಿಂದು ಎಮ್ಮ ನವ ಕರುಣೆಯ ಬನದಿ ಧನ್ಯನಾದೆನ ಹರಿಯೇ ಧನ್ಯನಾದೆನ ಪರಿಪರಿಯ ಪರಿಭವದಿಂದ ದರೆಯೊಳು ನೊಂದೇವಯ್ಯ ನಾವು. ಪರಮಾತ್ಮ ಪರಿಪರಿಯ ಪರಿಭವದಿಂದ ದರೆಯೊಳು ನೊಂದೇವಯ್ಯ ನಾವು. ಪರಿಹರಿಸಿ ಕಾಯುವ ದೊರೆಯೇ ಶರಣದಲ್ಲಿ ಶಿರವಾಗಿರುವೆ. ಪರಮಾತ್ಮ
ಹರಿಸಿ ಕಾಯುವ ದೊರೆಯೇ ಚರಣದಲ್ಲಿ ಶಿರವಾಯಿಡುವೆ ಧನ್ಯನಾದೆನ ಹರಿಯೇ ಧನ್ಯನಾದೆನ ಕದನದಲ್ಲಿ ಗುರುಪತಿ ಕುಲವ ಹದಗೆಡಿಸಿ ಗೆಲುವ ತರುವೆ ದೇವ ಕದನದಲ್ಲಿ ಗುರುಪತಿ ಕುಲವ ಹದಗೆಡಿಸಿ ಗೆಲುವ ತರುವೆ ದೇವ ಪರಿಹರಿಸಿ ಕಾಯುವ ದೊರೆಯೇ ಚರಣದಲ್ಲಿ ಶಿರವಾಯಿಡುವೆ ಪರಿಹರಿಸಿ ಕಾಯುವ ದೊರೆಯೇ ಚರಣದಲ್ಲಿ ಶಿರವಾಯಿಡುವೆ ಧನ್ಯನಾದೆನ ಹರಿಯೇ ಧನ್ಯನಾದೆನ ಪಾರ್ಥ ಪಾರ್ಥ ಪರಮಾತ್ಮ ಎಂತ ಕಾರ್ಯವನ್ನು ಮಾಡಿದೆ. ಸ್ವಾಸ್ಥ್ಯದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟಂತೆ ಹರಿತವಾದ ಖಡ್ಗವನ್ನು ಬಿಸಿಟ್ಟು ನಿರಸ್ರನು ನಿರಾಯುಧನು ಆದ ನನ್ನನ್ನು ಕಟ್ಟಿಕೊಂಡು ಕೆಟ್ಟೆಯಲ್ಲೋ ಕಿರೀಟಿ. ಪರಮಾತ್ಮ ಈ ಯುದ್ಧದಲ್ಲಿ ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ ಪರಮಾತ್ಮ. ನನಗೆ ಬೇಕಾದವನು ನೀನು, ನಿನ್ನನ್ನು ಹೊಂದುವೆನು ಪರಮಾತ್ಮ. ಪಾರ್ಥ ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುವೆಯಲ್ಲ, ಅಂತಹ ದೈವತ್ವದ ಮಹಿಮೆಯು ನನ್ನಲ್ಲಿ ಏನಿರುವುದು ಪಾರ್ಥ? ಪರಮಾತ್ಮ ಪಾರ್ಥ ನಿನ್ನಲ್ಲಿ ಇಂದ್ರಜಾಲ ಬೇಕಿದೆ. ಮಾಧವನಯದಯಲಿ ಮಾಧವನಯದಯಲಿ ದುವೆ ನಾವಿಯ ಜಗಲಿ ಒಂದುವೆ ನಾವಿಲ್ಲದೆ ಜಗಲಿ ಮುರಾರಿ ನಿನ್ನಯ ಒಲುಮೆಯ ಬಲರಿ ಮುರಾರಿ ನಿನ್ನಯ ಒಲುಮೆಯ ಬಲರಿ ಮಾಧವ ನಿನ್ನಯ ದಯರಿ ಕಾತರವೇ ಸಖೆ ವಿಜಯ ಜಯ ಕಾತರವೇ ಸಖೆ ವಿಜಯ ಕರದೊಳು ಗಾಂಧಿ ಬಿಡಿಸಿದೆಯೋ ನುಡದೆ ಪರಮಾತ್ಮ ಕರದೊಳು ಗಾಂಧಿ ಬಿಡಿಸಿದೆಯೋ ನುಡದೆ ಎದೆಗೆಡಲಿ ಕಡುದಿರಲಿ ನೆಲೆಸಿ ಎದೆಗೆಡದಿರು ನೀನು ಕಡುದಿರಲಿ ಕಾತರವೇ ಸಖೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ದೇವಾ ವಿಜಯಕ್ಕೆ ಕಾರಣ ಕರ್ತನು ನೀನೇ ವಿಜಯಕ್ಕೆ ಕಾರಣ ಕರ್ತನು ನೀನೇ ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೇ ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯಲಿ ಪಾರ್ಥ ನಿರ್ಣಯ ಇತವ ಸತತವು ನಾ ಬಯಸಿ ಪರಮಾತ್ಮ ಪಾರ್ಥ ನಿರ್ಣಯ ಇತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಮೊರೆರೆ ಪರಮಾತ್ಮ
ಪರಮಾತ್ಮ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರ್ಯವ ಭಯವೇತಗೆ ಇನ್ನು, ಸಾಧಿಸು ಕಾರ್ಯವ ಭಯವೇತಗೆ ಇನ್ನು, ಸಾಧಿಸು ಕಾರ್ಯವ ಭಯವೇತಗೆ ತಗೆ ವಿಜಯ. ಕಾತರವೇ ತಗೆ ವಿಜಯ, ವಿಜಯ ಮಾಧವ ಅರ್ಜುನ. ಪಾರ್ಥ, ಪರಮಾತ್ಮ. ಇಂತಹ ಒಳ್ಳೆಯ ಮಾತುಗಳನ್ನಾಡಿ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯನ್ನು ನೆರವೇರಿಸುವುದು ನನ್ನ ಕರ್ತವ್ಯ. ನಡೆ, ಈ ಸಮಾಚಾರವನ್ನು ಅಣ್ಣನಾದ ಧರ್ಮರಾಯನಿಗೆ ತಿಳಿಸು. ನಾನಿನ್ನು ಬರುತ್ತೇನೆ ಪಾರ್ಥ. ಆಜ್ಞೆ ಮಾಧವ.